ಸಾಧಿಸುವ ಛಲ ಬಂದಿದ್ದರೆ ಸಾಕು, ಯಾವುದು ಅಸಾಧ್ಯವಲ್ಲ. ಆ ಶಿವಲಿಂಗನ ಸಂಸಾರವನ್ನು ಬೀದಿ ಪಾಲ ಮಾಡಿಸಿಬಿಟ್ಟೆ. ಹೊತ್ತು ಅನ್ನ ಸಿಗದ ನರಳಲಿ ಆ ಬಡ ಭಿಕಾರಿನ ಹೊಟ್ಟೆ ಇವತ್ತಿಗೆ ಆರಿತು ನನ್ನ ರೋಷದ ಜ್ವಾಲೆ. ಏನ್ರಿ ಗೌಡ್ರ, ಇವತ್ತು ಬಹಳ ಖುಷಿಯಿಂದ ಕುಣಿಯಾಕತ್ತೀರಲ್ಲ, ಅದು ಏನಂತ ನಮಗೂ ಸ್ವಲ್ಪ ಹೇಳ್ರಿ. ಮತ್ತ ಶಿವಲಿಂಗ ಪಾರ್ವತಿಯನ್ನು ಮನೆಯಿಂದ ಹೊರಗೆ ಹಾಕಿಸಿಬಿಟ್ಟೆ. ಹುಲಿಯಂತ ಹಲವ ಒಬ್ಬ ಶ್ರೀರಾಮನು ವನವಾಸಕ್ಕೆ ಕಳಿಸಿ ಸಾಧಿಸಿಬಿಟ್ಟೆ. ಈ ಗೌಡ ಅಂದ್ರೆ ಫಾಯರು. ನಾ ಇಲ್ಲೋ ರಾಜಕೀಯದಾಗ ಒಳ್ಳೆ ಕೆಲಸ ಮಾಡಿ ಮಾಡಿದ್ದೇವ್ರಿ ಗೌಡ್ರ. ನೀವು ಮಾಡೋದು ಹೊರಗಟ್ಗೇರಿ ಕೆಲಸ ರೀ, ಅದ್ರ ಮ್ಯಾಲ ಸಾಧಿಸಿಬಿಟ್ಟೆ ಅಂತ ಜಂಬ ಕೊತ್ಕೋತಾನ್ರಿ. ಏನೋ ಶಟೆ ಒಬ್ಬನೇ ವಟ ವಟ ಅಂತ ಗೊನಗಾಕತಿಯಲ್ಲ. ವಾಟ್ ಎ ಪ್ರಾಬ್ಲಮ್ ಮ್ಯಾನ್, ಬಿಆರ್ಪಿ ನೋ ಬಿಪಿ, ಒಳ್ಳೆ ಒಳ್ಳೆ ಫೆಲ್ಲಸ್ ಆಗಿರೋ. ಅಲ್ರಿ ಗೌಡ್ರ, ನೀವು ಮಾಡಿದ ಕರೆಕ್ಟ್ ರೀ ಗೌಡ್ರ, ಕರೆಕ್ಟ್ ರೀ. ನಮಗ ಚೌಟಿಯಿಂದ ಹೊಡೆದು ಪ್ರತಿ ಕಾರಕ್ಕ ಅವ್ರ ಮನೆಯಿಂದ ಗೇಟ್ ಪಾಸ್ ಕೊಟ್ಟು ಬಿಟ್ರಲ್ಲ, ನೀವು ಗ್ರೇಟ್ ರೀ ಗೌಡ್ರ, ನೀವು ಗ್ರೇಟ್ ರೀ. ಗರುಡನ ಜೊತೆ ಹಾವು ಗುದ್ದಾಡಬಾರದು, ಚಿರತೆ ಜೊತೆ ಜಿಂಕಿ ಗುದ್ದಾಡಬಾರದು, ನಾಯಿಯ ಜೊತೆ ಬ್ಯಾಕು ಬ್ಯಾಕು ಚಲ್ಲಾಟವಾಡಬಾರದು. ಹೆಂಗೋ ಈ ಶ್ರೀಧರ ರಂಗೆ ಗರುಡ ಜೊತೆಗೆ ಗುದ್ದಾಡಿದ್ರೆ ಬಿಡ್ತೇನೆ, ಸೊಟ್ಟು ಸಮಾಧಿ ಮಾಡಿಬಿಡುತ್ತಾನೆ. ಈ ಮಗನ ಗೌಡ ಜೊತೆ ಕೂಡಿ ನಾನು ಕೆಟ್ಟ ಕೆಲಸ ಮಾಡೀನ್ರಿ. ನಾ ಮಾಡಿದ ಪಾಪ ಪರಿಹಾರ ತಂದೆ. ಲೇ ಮಗಳ ಶಿವಲಿಂಗ ಪರಶಿವನ ಬಡತನವನ್ನು
ನಂದು ತ್ರಾಣಕ್ಕೆ ಸಮಾನ ಮಗಳೇ. ರೇವತಿ ಅಮ್ಮ ಅವರು ಮದುವೆ ಆಗಿ ಹೋದ ಒಂದ ದಿನಕ್ಕ ಆ ಶಿವಲಿಂಗನ ಸಂಸಾರ ಸ್ಮಶಾನ ಮಾಡಿಬಿಟ್ರಲ್ರಿ ಗೌಡ್ರ. ಇಂಥ ಹೆಣ್ಣು ಮನ್ಯಾಗಿದ್ರ ಮನಿ ಬೆಳ ಹೋಗಂಗ್ರಿ ಗೌಡ್ರ. ಅವಳೇ ಅಷ್ಟೇ ಆಗಲಿ ನನ್ನ ತಂಗಿ ಅಲ್ಲವೇ, ಅನ್ನಲಂತ ಧೈರ್ಯದಲ್ಲಿ ಧೈರ್ಯಶಾಲಿ, ಬುದ್ಧಿಯಲ್ಲಿ ಬುದ್ಧಿಶಾಲಿ, ಹೆಣ್ಣು ಒಲೆದರೆ ನಾರಿ ಮುನಿದರೆ ಮಾರಿ ಎಂಬುದನ್ನು ಆ ಶಿವಲಿಂಗನ ಮನೆತನ ಅವರಿಗೆ ತೋರಿಸಿದ್ದಾಳೆ. ಮಾಡಿದ್ರು ಕೆಲಸ ಅದಕ್ಕೆ ಮ್ಯಾಲ ಬಿಲ್ಡಪ್ ಬೇರೆ. ಮನೆತನ ಮಾನ ಮರ್ಯಾದೆಗಳೆಲ್ಲ ಬೀದಿ ಪಾಲು ಮಾಡಿಬಿಟ್ಟು ನನ್ನ ತಂಗಿ ಹೆಣ್ಣು ಉಳಿಕಲು ಅವರ ಮನೆತನ ಬೇಟೆ ಆಡಲು ಕಳಿಸಿದ್ದೆ. ಕೆಲಸ ಸಂಪೂರ್ಣ ಮುಗಿಸಿ ಬಂದಿದ್ದಾಳೆ. ಒಂದು ಭಾರತಶೀಲ ದೋಚಿದೆ. ಇಂದು ನನ್ನ ತಂಗಿ ಅವರ ಸರ್ವ ಆಸ್ತಿಯನ್ನು ದೋಚಿ ಬರುತ್ತಾಳೆ. ಈ ರೇವತಿ ಹಿಡಿದ ಹಠವನ್ನು ಸಾಧಿಸದೆ ಬಿಡಲವ. ಅಣ್ಣ ಅವರ ಸಂಸಾರವನ್ನು ದಿಕ್ಕಾಪಾಲ ಮಾಡಿ ಅವರು ಕಳ್ಳ ಬೆಕ್ಕಿನಂತೆ ಅಡ್ಡಾಡುವಾಗ ಮಾಡಿದ್ದೇನೆ. ಅಮ್ಮ ಅವ್ರ ಒಂದು ಗ್ಲಾಸ್ ಹಾಲು ಕಾಸು ಬರ್ಕೊಂಡ್ರೆ ಸಕ್ಕರೆ ಹಾಕೊಂಡ್ರ ಇಬ್ಬರು ಕೂಡಿ ಕುಡ್ದ ಹೊಟ್ಟೆ ತಣ್ಣಗ ಮಾಡ್ಕೊಳಂತ್ರಿ. ಎಂತ ಸಂತೋಷ ಸಮಯದಲ್ಲಿ ಹಾಲು ಹಾಕು, ಆಲ್ಕೋಹಾಲ್ ತೆಗೆದುಕೊಂಡು ಬಾ, ಕುಡಿದು ಎಂಜಾಯ್ ಮಾಡುವ. ತಂಗಿ, ನನಗೆ ಈಗ ಸ್ವರ್ಗ ಮೂರೇಗೇನು ಉಳಿದಂತಾಯ್ತು. ಅಣ್ಣ ಆ ಹುಚ್ಚ ಭರತನನ್ನು ನನ್ನ ಪ್ರೀತಿ ಎಂಬ ಮಾಯಾಜಲದಲ್ಲಿ ಹಾಕಿ ಹಿಂದೆ ಬಾಲ ಅಲ್ಲಾಡಿಸೋ ಹಾಗೆ ನೋಡೋಣ. ಶಾಬಾಷ್ ಸೋದರಿ ಶಾಬಾಷ್. ಎಂತ ಕೆಲಸ ಮಾಡಲು ನೀನು ಎಸ್ಪೇಡ್ ಅಂತ ನಿನ್ನ ಕಳಿಸಿಕೊಂಡಿದ್ದು. ಅವರ ಸರ್ವ ಆಸ್ತಿಯನ್ನು ದೋಚು. ಆ ಭರತನಿಗೆ ಹುಚ್ಚು ಕಣ್ಣೀರು ತೋರಿಸೇ ಬಿಡೋಣ. ನೀವು ಒಬ್ಬರೇ ಬಂದಿರಲ್ಲ, ನಿಮ್ಮ ಹುಟ್ಟು ಗಂಡ ಎಲ್ರಿ? ಅಣ್ಣ ನನ್ನ ಗಂಡ ಗಂಡು ಪಿಂಡ ನೋಡಲ್ಲಿ ಹುಲಿಗೆ ಎದುರುವ ಇಲಿಯಂತೆ ಹಿಂದೆ ಬರ್ತಾ ಇದ್ದಾನೆ. ನಮಸ್ಕಾರ ಮಾವನವರಿಗೆ. ನಮ್ಮ ಪ್ರೀತಿ ಒಪ್ಪಿಕೊಂಡ ಮದುವೆ ಮಾಡಿಸಿದಕ್ಕೆ ಧನ್ಯವಾದಗಳು. ಬಾರೋ ಭರತ ಬಾ. ನಿಮ್ಮ ಅಣ್ಣ ಅತ್ತೆಯನ್ನು ಮನೆಯಿಂದ ಹೊರಗೆ ಹಾಕಿದಂತೆ ವಿಷಯ ಕೇಳಿ ನನ್ನ ಮನಸ್ಸಿಗೆ ಬಹಳ ಬೇಜಾರವಾಯ್ತು. ನಾವು ಮದುವೆಗಿದ್ದು ಅವರಿಗೆ ಎಲ್ಲಷ್ಟು ಇಷ್ಟ ಇರಲಿಲ್ಲ. ಅವರಿಗೆ ನಮ್ಮ ಪ್ರೀತಿ ಸ್ವಾರ್ಥಿಕವಾಯಿತು ಹೊರತು ಅರ್ಥವೇ ಆಗಲಿಲ್ಲ. ಅಂತೂ ಭರತ ನಮ್ ನೆಂಟಾಗ್ಬಿಟ್ಟ. ಇದೇ ಖುಷಿಗೆ ಸ್ವಲ್ಪ ಡ್ರಿಂಕ್ಸ್ ಮಾಡು ಮಾರಯ್ಯ. ಬ್ಯಾಡ ಮಾವ, ನಿಮ್ಮ ಎದುರಿಗೆ ಕುಡಿಯೋದು ಉಂಟೆ. ಎಲ್ಲರೂ ಸೇರಿ ನೈಟ್ ಪಾರ್ಟಿ ಮಾಡೋಣ. ನೋಡಿ, ನಮ್ಮ ಯಜಮಾನ್ರಿಗೆ ಕುಡಿಸಬೇಡಿ, ಬಾಳು ಕುಡುಕಾಗಿ ಬಿಡ್ತಾರೆ ರೀ. ಮೊನ್ನೆ ನಾನು ನಿಮಗೆ ಪ್ರೀತಿಯಿಂದ ಕುಡಿಸಿದ್ದೀನಿ ತಾನೆ. ಹೆಂಗ ಮರಿಲಿ ಚಿನ್ನ, ಅವತ್ತು ನೀನು ವಿಷ ಕೊಟ್ಟರೆ ಅದು ಅಮೃತ ತರ ಇತ್ತು. ಅವತ್ತು ನಾನು ಸ್ವರ್ಗ ಲೋಕಕ್ಕೆ ಹೋಗಿ ಬಂದಂತೆ ಆಯಿತು. ನೀನು ಮಾಡುವ ರೀಲ್ಸ್ ನೋಡಿ ನಿನ್ನ ಮೇಲೆ ರೋಮಾಂಚನವೇ ಆಯಿತು. ರೇವತಿ, ಅವನ ಕೈಯಿಂದ ಎಲ್ಲಾ ಆಸ್ತಿ ಪತ್ರಕ್ಕೆ ಸಹಿ ಹಾಕಿಸುವಂತ ಫೋನ್ ಮಾಡಿದ್ನಲ್ಲ, ಏನಾಯ್ತು?
ಫೋನ್ ಮಾಡಿದಾಗ ನಾನೆಲ್ಲ ಆಸ್ತಿಯನ್ನು ಬರೆಸಿಕೊಂಡು ಬಿಟ್ಟಿದ್ದೀನಿ. ಅವನೀಗ ಬರೀ ಹೆಸರಿಗೆ ದಂಡ. ಯಾವ ಆಸ್ತಿ ಯಾವ ಪತ್ರ ನನಗೊಂದು ಅರ್ಥವಾಗ್ತಾವಿಲ್ಲ. ಸ್ವಲ್ಪ ಬಿಡಿಸಿ ಹೇಳರಿ. ಬೇಬಿ ಕೂಲ್, ಬೇಬಿ ಕೂಲ್. ಮೊನ್ನೆ ತುಂಬಾ ಸೀರೆ ಕುಡಿದಿದ್ದೆ ಗೊತ್ತಾ? ಅದು ನಾನು ನನ್ನ ಕೈಯಾರೆ ಕುಡಿಸಿದ್ದೆ. ಆವತ್ತು ನಿನ್ನ ಹೆಸರಿಗಿದ್ದ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆಸಿಕೊಂಡು ಬಿಟ್ಟಿದ್ದೆ. ಅಲ್ಲೇ ಮಾತಾಡ್ತಿಗಂಡ ನಿನಗೆ ಈ ಜನ್ಮದಾಗ ಬುದ್ಧಿ ಬರುದಿಲ್ಲ. ನಮ್ಮ ಗೌಡ್ರು ಅವ್ರ ತಂಗಿನ ಮದುವೆ ಮಾಡಿ ಕೊಟ್ಟಿದ್ದು ನಿನ್ನ ಮಣಿತನ ಹೊಡ್ಯಾಕ, ನಿನ್ನ ಸರ್ವಾಸಿ ಧ್ವಜಾಗ್ಲೇ ಅಪ್ಪ. ಇಲ್ಲ, ಇದು ಮೋಸ. ನನ್ನ ಉಸಿರು ಹೋದರು ನನ್ನ ಆಸ್ತಿ ನಿಮಗೆ ದಕ್ಕಕ್ಕೆ ಬಿಡೋದೇ ಇಲ್ಲ. ಬಡ ಬಿಕಾರಿ, ನೀನು ನಮ್ಮ ಮನೆ ಹಾಳಾಗಲು ಯೋಗ್ಯತೆ ಇಲ್ಲದವನು. ಎಷ್ಟಕ್ಕೂ ನಾನು ನಿನ್ನನ್ನು ಮದುವೆಯಾಗಿ ನಿಮ್ಮ ಮನೆ ಸೇರಿದ್ದು ಏಕೆ ಗೊತ್ತಾ? ನಿಮ್ಮ ಮನೆತನವನ್ನು ಒಡೆದು ಹಾಳು ಮಾಡಲು. ನೋಡು, ಈಗ ನೀನು ನಮ್ಮ ಮನೆ ಹಾಳಾಗಲು ಯೋಗ್ಯತೆ ಇಲ್ಲ. ಮೋಸಗಾರತಿ, ನಂಬಿಸಿ ಗೋನು ಕೋಲೆ ಬಿಟ್ಟಲ್ಲಲೇ. ನಿನ್ನ ಹುಚ್ಚ ಪ್ರೀತಿಗೋಸ್ಕರ ನಮ್ಮ ಒಡ ಹುಟ್ಟಿದ ಅಣ್ಣ ಅತ್ತಿಗರನ್ನು ಹೊರಗೆ ಹಾಕಿಸಿ ಬಿಟ್ಟಲ್ಲಲೇ. ನಿನ್ನ ಮಾತ್ರ ಈ ಭೂಮಿ ಮೇಲೆ ಲೇ ಭರತ, ಬೀಜ ಬೆರ್ಗರ್ತಿಂದ ಬೆಳೆಸಿದ ನನ್ನ ತಂಗಿಯ ಕುತ್ತಿಗೆ ಕೈ ಹಾಕುವೆಯಾ ಮಗನೇ? ನನ್ನ ಎಲ್ಲೇ ಸೊಟ್ಟು ಬಿಡುವ ಮಗನೇ. ನೀನು ಖಂಡಿತ ಉದ್ಧಾರ ಆಗೋಲ್ಲ. ನಮ್ಮ ಅಣ್ಣಂದಿರು ನಿನ್ನ ನಂಬಬೇಡ ಅಂತ ಹೇಳಿದ್ರು, ಆದ್ರೂ ಅವ್ರ ಮಾತು ಕೇಳಲಿಲ್ಲ. ನಂಬಿಸಿ ಗೋಳು ಕೋದ ಬಿಟ್ಟಲ್ಲಲೇ. ನಿನ್ನ ಮಾತ್ರ ಈ ಭೂಮಿ ಮೇಲೆ ಉಳಿಸಲ್ಲ. ಲೇ ಬೆಗ್ಗರ್ ನನ್ನ ಮಗನೇ, ಬೀಜದಿಂದ ಬೆಳೆಸಿದ ನನ್ನ ತಂಗಿಯ ಕುತ್ತಿಗೆ ಕೈ ಹಾಕುವೆಯಾ ಮಗನೇ? ನಿನ್ನ ಎಲ್ಲೇ ಒಟ್ಟಾಡಿಸಿ ಮಾಡ್ತಾರೆ ಮಗನೇ. ಆಚರಣೆ ಲೋಪ ಆಚರಣೆ. ಹಂಗ ಮಾಡಬೇಡ್ರಿ ಗೌಡ್ರ. ನಮ್ಮ ಆಸ್ತಿ ಪತ್ರ ನನಗ ಕೊಟ್ಟ ಬಿಡ್ರಿ. ನಾನು ಮಾಡಿದ ತಪ್ಪಿಗೆ ನಮ್ಮ ಅಣ್ಣನ ಕೈಯಲ್ಲಿ ಕೊಟ್ಟು ಈ ದೇಶಾನೇ ಬಿಟ್ಟು ಹೊಟ್ಟು ಹೋಗಿ ಬಿಡುತ್ತೇನೆ. ಸರಿ ಆಚೆ ಬರ ಭಿಕಾರಿ. ನನ್ನ ಕಾಲುವ ಮುಟ್ಟುವ ಯೋಗ್ಯತೆ ಕಳೆದುಕೊಂಡಿದ್ದೀಯಾ? ನಿನಗೆ ಕೇರ ಫೋಟೋ ಬಾತನೆ ಗಚ್ಚೆ ಆಚರಣೆ ಲೋಪ ಆಚರಣೆ. ಅಣ್ಣ, ಅವತ್ತು ನಾನು ನಿಮಗೆ ಭಿಕ್ಷೆ ಬೇಡುವಂದೆ. ಇವತ್ತು ನಾನೇ ಭಿಕ್ಷಕನಾಗಿ ಬಿಟ್ಟೆ. ಈ ಮಗ್ಗ ಪೂರ ಹುತ್ತಿಲ್ಲ ಕಾಣತ್ರಿ. ಹುಚ್ಚನಾದರೂ ಆಗಲಿ ಕಿಚ್ಚನಾದರೂ ಆಗಲಿ, ಈ ಗೌಡನ ಖರ್ಚನಿಗೆ ವೈರಿ ವಿಸರ್ಜನೆ ಆಗಲೇಬೇಕು. ತಂಗಿ ಒಳಗೆ ನಡೆಯಮ್ಮ, ಊಟ ಮಾಡೋಣ. ಆಯ್ತಣ್ಣ, ಬಾ. ತುಂಬಾ ಸಂತೋಷವಾಗಿದೆ, ಊಟ ಮಾಡೋಣ ಬಾ. ಸೆಳೆಯಲು ಬಡತನವನ್ನೇ ಬಡಿದು ಸೂರ್ಯನೇ ಹಣ್ಣೆಂದು ತಿನ್ನಲು ಆಕಾಶಕ್ಕೆ ಹಾರಿದ ವೀರ ಬಜರಂಗಿಯಂತ ಬಲಿಷ್ಠ ಚಕ್ರವರ್ತಿ. ಗಾಳಿಯಲ್ಲಿ ನಿಂತಿದ್ದೀರಲ್ಲ,
ವಾಹ್ ಬ್ಯೂಟಿಫುಲ್ ಟಚರ್. ಏನು ಇವಳ ಸೌಂದರ್ಯ ರಾಶಿ, ಕಾಲು ಕೊಕ್ಕುತ್ತಿದೆ ಅಲ್ಲ. ಇವಳು ರಂಬೆಯ ಊರ್ವಶೆಯೋ ಇಲ್ಲ ನನಗಾಗಿ ತೆರೆಗೆಳೆದು ಬಂದ ದೇವತೆಯೋ? ನೋಡಿ, ನಾನು ದೇವತೆ ಅಲ್ಲ, ಶಿವಲಿಂಗನ ಹೆಂಡತಿ ಪಾರ್ವತಿ. ಪಾರ್ವತಿ ಲಂಡನ್ ಜಪಾನ್ ದೇಶ ಸುತ್ತಿದರು, ನಿನ್ನಂತ ಚಲುವೆ ಕಣ್ಣಿಗೆ ಬಿದ್ದಿಲ್ಲ. ನಿನ್ನ ಬೈ ಮುಟ್ಟೋ ತನಕ ಕಣ್ಣಿಗೆ ನಿದ್ದೆ ಇಲ್ಲ. ಚಾಂಡಳ, ನಿನ್ನ ಯಾರು ಹಿಡಿದು ನಾಲ್ಕು ಒದ್ದಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ಹಿಂಗ ಹಾದಿ ಬಿಟ್ಟು ಮಾತನಾಡ್ತಾ ಇದೀಯಾ? ನೋಡು, ಈ ಚಂದಳೆ ಚೆಲುವೆ ಹಿಂದೆ ಬೆನ್ ಹತ್ತಿದ್ದೆ ಆದ್ರೆ ಚಪ್ಪಲಿ ಕಿತ್ತು ಹೋಗ್ತೆ. ಚಪ್ಪಲಿ ಲೇ ಪಾರ್ವತಿ, ನನ್ನ ಮೇಲೆ ಇಷ್ಟೊಂದು ರೋಷದವರೇ ತಿರಸ್ಕರಿಸಿದರೆ ನಿನ್ನ ಮೇಲೆ ಬಿಡಬೇಕಾದಿತ್ತು. ಅಯ್ಯೋ ಹರ, ಎಂತ ಇಕ್ಕಟ್ಟ ಪರಿಸ್ಥಿತಿಗೆ ತಂದಿದ್ದೀಪ್ಪ. ನೋಡು ಚಕ್ರವರ್ತಿ, ಈ ಹೆಣ್ಣು ಮಾನವಂತರ ಮಗಳು. ನೀನೇನಾದ್ರೂ ಒಂದು ಹೆಜ್ಜೆ ಮುಂದಿಟ್ಟು ಈ ಪ್ರಯೋಗವಾಗಲು ಬಂದಿದ್ದೆ ಆದ್ರೆ ನಿನ್ನ ಸೊಂಟ ಮುರಿಬೇಕಾಗುತ್ತೆ. ಸೊಂಟ ಮುರಿಸಿಕೊಳ್ಳುವನಲ್ಲೇ ಈ ಹೆಂಡಲೆ ಬಂತು. ನಿನ್ನ ಬಾಳಿಗೆ ಆಗಲು ಬಂದಿರೋನು ಬಂದಂಟ ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ತೋರಿಸು ನಿನ್ನ ಬರಕಾರದ ಗಂಟ. ನಿನ್ನ ದೇಹಕ್ಕೆ ಹಾಕಬೇಕಾಗುತ್ತದೆ ಪವರ್ಫುಲ್ ಕರೆಂಟ್. ಆತುರ ಬುದ್ಧಿಯೇ ಚಕ್ರವರ್ತಿ. ನಾನು ಪತಿಯ ಪರ್ದೆಯುವಂತ ಬಳುವ ಶಿರೋಮಣಿ ನಾನು. ನಿನ್ನಂತಹ ಸತಿ ಸ್ಥಿರಮೋಣಿಗಳನ್ನು ಬದಲು ಮಾಡಲು ಬಂದಿರುವ ಬಹದ್ದೂರು ಗಂಡು ಕಡೆ ಈ ಚಕ್ರವರ್ತಿ. ಶೀತನಂತೆ ಪೋಜು ಕೊಡದು ಬಿಟ್ಟು ಸೋತು ಸರಳಾಸಿ ಬಿಡು. ನೋಡು ಚಕ್ರವರ್ತಿ, ನನ್ನ ಪ್ರಾಣ ಹೋದರೂ ಸರಿ, ಆದ್ರೆ ನಿನಗೆ ಮಾತ್ರ ನನ್ನ ಶೀಲ ಒಪ್ಸೋದಿಲ್ಲ. ರೋಷ ಎಂಬ ರೋಷದ ಮೇಲೆ ಬಿದ್ದರೆ ಕಿತ್ತೂರು ರಾಣಿ ಚೆನ್ನಮ್ಮ ಹೋಗ್ತಾಳೆ, ಅವನಿಗೆ ಓಬವ್ವ ಹೋಗ್ತಾಳೆ. ನಾನು ಗಂಡುಳು ಗರತಿ ಎಂದು ನಿನ್ನೆ ಕೊಬ್ಬೆ. ಮೆರೆಯುವ ನಿನ್ನ ಕಬ್ಬಿನ ಪಡೆದಲ್ಲಿ ಓಡು ಮಾಡಿ ನಿನ್ನ ಶೀಲದ ಹಬ್ಬದ ಅಡಿಗೆ ಉಂಡು ಬಿಡುವೆ. ನೋಡಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ತೇನೆ, ನನ್ನನ್ನೇನು ಮಾಡಬೇಡಿ, ನನ್ನನ್ನು ಬಿಟ್ಟು ಬಿಡಿ. ನನ್ನ ಪತಿಗೆ ನಾನೆಂದು ಮೋಸ ಮಾಡಲಾರೆ. ಮೂಡಿಯಾಗಲ ಮಲ್ಲಿಗೆ ಈ ಚಕ್ರವರ್ತಿ ಒಡೆಯನಲ್ಲಿಗೆ ಮತ್ತಾರಿಗೆ ಪಾರ್ವತಿ ನಿನ್ನ ತೊಂಡೆ ಹಣ್ಣಿನ ತುಟಿಯ ಕಚ್ಚೆ ನನ್ನ ಕಾಮದ ವಿಷ ಕಚ್ಚಿ ಬಿಡುವೆ. ಬೇಗ ಬಳಿಗೆ ಬಾರೆ ನನ್ನ ಚೆಲುವೆ. ಲೇ ಬಂಡ ನನ್ನ ಮಗನೇ, ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ನಮ್ಮ ಅತ್ತಿಗೆ ಕೈ ಬಿಡು. ಎಲ್ಲವಾದರೆ ಇದೇ ಕೊಡಲೆಯಿಂದ ನಿನ್ನ ಕೊತ್ತಿಯನ್ನು ಕಳೆದು ಬಿಡುತ್ತೇನೆ ಮಗನೇ. ಏ ಹುಚ್ಚು ಮಾಡವ ಶ್ರೀರಾಮ, ನನ್ನದು ನಿಮ್ಮ ಅತ್ತಿಗೆದು ಬಹಳ ದಿನದಿಂದ ನಡೀತಾ ಇದೆ ಪ್ರೇಮ. ಈಗ ಅವಳ ಮೇಲೆ ಪ್ರಯೋಗ ಮಾಡಲು ಬಂದಿರುವೆನು. ಕಾಮದ ಬಯಸದೆ ಬಂದ ಕಾಮ. ಕಿರುಬಾಕಿ ಹೆತ್ತ ತಾಯಿ ಅಂತಿರುವ ನಮ್ಮ ಅತ್ತಿಗೆಯನ್ನು ಸೀತೆ ಸರಿಗೆ ಕೈ ಹಾಕಿ
ಅತ್ಯಾಚಾರ ಮಾಡುವ ನಿನ್ನಂತ ಅವಿವೇಕಿಗಳನ್ನು ಅಡ್ಡಾಗಿ ಕತ್ತರಿಸಿ ಹಾಕಲು ಬಂದಿರುವನು ಈ ಶ್ರೀರಾಮ್. ನಾನೇ ಬಂದನೆಂದು ಮೆರವನಿನ್ನ ತುಡುಗು ಯಮಲೋಕಕ್ಕೆ ಪಾರ್ಸಲ್ ಮಾಡಲು ಬಂದಿರುವ ಈ ಚಕ್ರವರ್ತಿ. ಏ ಚಕ್ರವರ್ತಿ, ಪತಿರತೆಯಾದ ನಮ್ಮ ಅತ್ತಿಗೆಯನ್ನು ಕೆಣಕಿ ನಿನ್ನ ಸಾವಿನ ಕುಣಿಕೆ ನೀನ ಸಿದ್ಧಪಡಿಸಿಕೊಂಡೆ. ಸಿದ್ಧನಾಗು ನನ್ನ ಕೈಯಿಂದ ಸೇರಲು ಸಾವಿನ ಸೆರೆಮನೆಗೆ. ಸಾವಿನ ಭಯವಿಲ್ಲದೆ ಹುಬ್ಬವಲಿ ನಾನು ಅನ್ನವಾದ ಜಿಂಕೆಯನ್ನು ಬೇಟೆಯಾದಲು ನನಗೆ ಇರುವರದಲ್ಲಿ ಮಜೆನೇ ಬೇರೆ. ಬದ್ಧ ವೈರಿಯಂತೆ ನನ್ನ ಜೊತೆ ಜಿದ್ದು ಹಾಕಿ ಗೆದ್ದೆ ಅನ್ನುವ ನಿನ್ನ ಹುಚ್ಚು ಹಠ ಬಿಟ್ಟು ಬಿಡು. ಮದವೇರಿದ ಮದ್ದಾಣಿಯಂತೆ ನಿನ್ನ ಒದ್ದು ನನ್ನ ಕ್ರೋಧಾದ ಕೊಂಡಿಯಿಂದ ನಿನ್ನ ಶಿರಚ್ಛೇದನಾಯಿತು. ನಿನ್ನೊಂದು ನೀತಿ ಮಾತ ಕೇಳಲು ನಾನೇನು ಪರಮಾತ್ಮನಲ್ಲ. ನಿನ್ನ ಮಾತು ಕೇಳಿ ಪರಿವರ್ತನೆ ಆಗಾಕ ನಾನೇನು ಮಹಾತ್ಮನೂ ಅಲ್ಲ. ಈ ಚಕ್ರವರ್ತಿ ಕೆಳಕ್ಕೆ ಕದಲೆ ಮಣ್ಣಲ್ಲಿ ಮಣ್ಣಾಗಬೇಡ. ನಿಮ್ಮಂತ ಕಾಮುಕ ವ್ಯಾಘ್ರ ನರಹಂತಕರಿಗೆ ಬರೀ ಎದ್ದ ಉಗ್ರ ನರಸಿಂಹಕ್ಕನು. ಶ್ರೀರಾಮ್ ಹರಿಯದ ಹಂಗಾಮ ಐತಂತೇಳಿ ಹಗಲು ವೇಳೆಯಲ್ಲಿ ನನ್ನ ಬಂದೂಕಿನ ಗುಂಡೇಟಿಗೆ ಬಲಿಯಾಗಬೇಡ. ಗುರಿ ಇಟ್ಟುಕೊಂಡು ಹೊಡೆದರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವುದು ಎಚ್ಚರ. ನೀನು ಹಾರಿಸುವ ಗುಂಡೇಟಿಗೆ ಪಕ್ಕದ ಗುಂಡಿಗೆ ಅಲ್ಲ ಕಣೋ ಈ ಶ್ರೀರಾಮಂದು. ನಿನ್ನ ಗುಂಡು ನನ್ನ ಎದೆ ಸೇರೋ ಮುನ್ನ ನಿನ್ನ ರುಂಡವನ್ನು ಭೂ ಮಂಡಲಕ್ಕೆ ಹೊರಳಿಸಿ ಬಿಡುವೆ. ಆರೋಗ್ಯ ಪುತ್ರ ಅನ್ಸಬಹುದ ನಾನು ನನ್ನ ಕಣ್ಣು ಮುಂದೆ ನಿನ್ನ ಲುಚ್ಚಾ ಬುಜ್ಜಿ ತೋರಿಸಿದೆಯೋ ವಾಚ್ಯನ ಕೊಚ್ಚಿ ಬಿಡುವೆ. ಹೇಳಿ ಅಂತ ಹೆದರಿ ಒಂದು ಹೆಜ್ಜೆ ಇಡೋ ಮಾತೇ ಇಲ್ಲ. ಇವತ್ತು ಒಂದು ನೀ ಇರಬೇಕು, ಇಲ್ಲ ನಾ ಇರಬೇಕು. ಬಾರೋ, ಇದೇ ಕೊರಲೆಯಿಂದ ನೀನು ಕತ್ತರಿಸಿ ಹಾಕುವೆ. ಪಾರ್ವತಿ, ನಿನ್ನ ಮೈದನ ಬಂದನಂತ ಇವತ್ತು ಉಳಿದುಕೊಂಡೆ. ನೆಕ್ಸ್ಟ್ ಟೈಮ್ ಬರ್ತೇನೆ. ನಿನ್ನ ಸ್ವರ್ಗ ಸುಖ ಉಣ್ಣಲೇ ಬಿಡುವುದಿಲ್ಲ. ಹೋಗಲೇ ಹೇಳಿ ನನ್ನ ಮಗನೇ, ನಿನ್ನಂತವ್ರು ಎಷ್ಟೋ ಮಂದಿ ನನ್ನ ಕೊಡಲಿಗೆ ಆಹುತಿಯಾಗಿದಾರ. ಅತ್ತಿಗೆ ನಿಮಗೇನಾಗಿಲ್ಲ ತಾನೆ? ನೀನು ಇರುತ್ತನ ನನಗೇನಾಗುತ್ತೆ ಮೈದನ? ನೀವು ನನಗೊಂದು ಮಾತು ಹೇಳಿದ್ರೆ ನಾನೇ ಮನೆಗೆ ಬರ್ತಿದ್ನಲ್ಲ ಅತ್ತಿಗೆ. ನೋಡಪ್ಪ, ದಾರಿನಲ್ಲಿ ಇಂಥ ಮೃಗಗಳು ಇರ್ತವೆ ಅಂತ ನನಗೇನು ಗೊತ್ತು. ಆಯ್ತು ಅತ್ತಿಗೆ, ಇಬ್ಬರು ಸೇರಿ ಹೋಗೋಣ ನೋಡ್ರಿ ಮನೆಗೆ. ಆಗ್ಲಿ ಬಾ ಮೈದನ.
ಗುರುಗಳ ನಮ್ಮ ಜಲಕಪ್ಪ ರೋಳಿ ಅಂಗಡಲಿ ಶಿವನ ಶಿವಲಿಯೋ ಹಾಡು ಮಂಗಳವಾದದ ಭಕ್ತಿಯಲೀರು ಅಂಗಡಲಿ ಶಿವನ ಶಿವಲಿಯೋ ಹಾಡು ಮಂಗಳವಾದದ ಭಕ್ತಿಯಲೀರು ಕಣ್ಣಗಳಲ್ಲಿ ಉದಯವಾಗಿ ಸ್ವಾಮಿ